यमुनावती हाँ मैडम ಮಾತಾಡಿ. ನನಗೆ ಈ ಸದಾವಕಾಶವನ್ನು ಮಾಡಿಕೊಟ್ಟಂತಹ ಫೆಡರೇಷನ್ ಕಾರ್ಯದರ್ಶಿಗಳಾದ ಸಹೋದರಿ ಪಾರ್ವತಮ್ಮನವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ಸಹೋದರ ಸಹೋದರಿಯರಿಗೆಲ್ಲ ನಮಸ್ಕಾರಗಳು. ನಮಗೆಲ್ಲ ಧ್ಯಾನಕ್ಕೆ ತಕ್ಕ ಸೂಕ್ತಿಗಳೆಂಬ ಈ ಪುಸ್ತಕದ ಪರಿಚಯ ಚೆನ್ನಾಗೇ ಇದೆ. ಯೋಗ ಮಾರ್ಗದಲ್ಲಿ ನಡೆಯಲು ನಿರ್ಧರಿಸಿಕೊಂಡಿರುವವರಿಗೆ ಉತ್ತಮವಾದಂತಹ ಮಾರ್ಗದರ್ಶನ ನೀಡುವ ಪುಸ್ತಕ ಇದಾಗಿ ಆಧ್ಯಾತ್ಮಿಕ ಸಾಧಕರು ಪ್ರತಿನಿತ್ಯ ಧ್ಯಾನವನ್ನ ಮಾಡ್ತಾರೆ. ಧ್ಯಾನ ಆತ್ಮನಿಗೆ ನಾವು ನೀಡುವಂತಹ ಆಹಾರ. ಇದರಿಂದ ಆತ್ಮಶಕ್ತಿಗಳು ಹೆಚ್ಚಿ ಅವು ಪ್ರಕಟಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಧ್ಯಾನ ಕಾಲದಲ್ಲಿ ಈ ಪುಸ್ತಕದಲ್ಲಿ ಸೂಚಿಸಿರುವ ಸೂಕ್ತಿಗಳನ್ನು ತೆಗೆದುಕೊಂಡು ಚಿಂತನೆಯನ್ನ ಮಾಡಬಹುದು. ವ್ಯಾಯಾಮ ಮಾಡೋದ್ರಿಂದ ಶರೀರಕ್ಕೆ ಹೇಗೆ ಶಕ್ತಿ ಸಿಗುತ್ತೋ, ಅದು ಬಲಿಷ್ಠವಾಗುತ್ತೋ, ಹಾಗೆ ಸೂಕ್ತಿಗಳ ಚಿಂತನೆ ಮಾಡೋದ್ರಿಂದ ಸಾಧಕರ ಆಧ್ಯಾತ್ಮಿಕ ಜೀವನ ಬಲಿಷ್ಠವಾಗುತ್ತೆ. ಹೇಗೆ ಒಂದು ಭವನವನ್ನ ಕಟ್ಟುವಾಗ ತಳಪಾಯವನ್ನ ಭದ್ರವಾಗಿ ಹಾಕೊಳ್ತೇವೋ, ಹಾಗೆ ಧ್ಯಾನಕ್ಕೆ ತಕ್ಕ ಸೂಕ್ತಿಗಳ ಚಿಂತನೆಯನ್ನ ಸಾಧಕ ಮಾಡೋದ್ರಿಂದ ಆಧ್ಯಾತ್ಮಿಕ ಜೀವಿತದ ತಳಹದಿಯನ್ನ ಭದ್ರವಾಗಿ ಕಟ್ಕೊಳ್ಬಹುದು. ಅದರ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಬ್ರಹ್ಮಜ್ಞಾನದ ಜೀವನವನ್ನ ನಿರ್ಮಿಸಿಕೊಳ್ಬಹುದು. ಅದು ಯಾವುದೇ ಅಪಾಯ ಪರಿಸ್ಥಿತಿಯಲ್ಲೂ ಸಹ ಭದ್ರವಾಗಿ ನಿಲ್ಲುತ್ತೆ. ಅಂತಹ ಒಂದು ಮಹಾನ್ ಗ್ರಂಥ ಇದಾಗಿದೆ. ಇದು ಒಬ್ಬ ಸಾಧಕನನ್ನ ಮಾನವ ಸಂಸರಣಾ ಪಥದಲ್ಲಿ ವೇಗವಾಗಿ ಮುಂದುವರಿಯಲು ಸಹಾಯ ಮಾಡುತ್ತೆ. ಅಂದ್ರೆ ಪುನರ್ಜನ್ಮಗಳ ಸಂಖ್ಯೆಯನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿರುವ ವಿಚಾರಗಳೆಲ್ಲವೂ ಜೀವನ್ಮುಕ್ತ ಗುರುಗಳಿಂದ ಪ್ರಾರಂಭಿಕ ಹಂತದಲ್ಲಿರುವ ಸಾಧಕನಿಗೆ ನೀಡಿರುವ ಉಪದೇಶಗಳು. ಒಟ್ಟು 366 ಸೂಕ್ತಿಗಳನ್ನ ದಿನಕ್ಕೊಂದರಂತೆ ಕೊಟ್ಟಿದ್ದಾರೆ. ಪ್ರತಿ ತಿಂಗಳು ವಿಷಯದಲ್ಲಿ ಬದಲಾವಣೆ ಇರುತ್ತೆ. ಒಟ್ಟು 12 ವಿಷಯಗಳನ್ನ ತಿಂಗಳಿಗೆ ಒಂದು ವಿಷಯದಂತೆ ತೆಗೆದುಕೊಂಡಿದ್ದಾರೆ. ಈ ಪುಸ್ತಕದ ವಿಷಯ ಜೋಡಣೆಯನ್ನ ಮಾಡಿರುವಂತಹ ಸಾಧಕರು ಎಷ್ಟು ಸೂಕ್ಷ್ಮಗ್ರಾಹಿಗಳು, ಆಧ್ಯಾತ್ಮಿಕ ಶ್ರಮಜೀವಿಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಲೇಬೇಕು. ಪರಮಗುರು ಚರಣ ಸನ್ನಿಧಿ ಮತ್ತೆ ಗುರುಗಳು ಮತ್ತು ಯೋಗ ಪಥ ಎಂಬ ಗ್ರಂಥದಿಂದ ಈ ವಿಷಯಗಳನ್ನ ಆರಿಸ್ಕೊಂಡಿದ್ದಾರೆ. ಆರಿಸ್ಕೊಂಡು ಧ್ಯಾನಕ್ಕೆ ತಕ್ಕ ಸೂಕ್ತಿಗಳಾಗಿ ಅದನ್ನ ನೀಡಿದ್ದಾರೆ. ಜನವರಿ ತಿಂಗಳಿನಲ್ಲಿ ಪರಮಾತ್ಮನ ಬಗ್ಗೆ ಸೂಕ್ತಿಗಳಿದೆ. ಫೆಬ್ರವರಿಯಲ್ಲಿ ಗುರುಗಳ ಬಗ್ಗೆ ಇದೆ. ಮಾರ್ಚ್ ತಿಂಗಳಲ್ಲಿ ಯೋಗ ಪಥದ ಬಗ್ಗೆ ಸೂಕ್ತಿಗಳಿದೆ. ಈ ಮೂರು ಅಂದ್ರೆ ಪರಮಾತ್ಮ, ಗುರುಗಳು ಮತ್ತು ಯೋಗ ಪಥ, ಈ ಮೂರು ಉನ್ನತ ಮಟ್ಟವಾದ ಮೇಲ್ಮಟ್ಟದ ವಿಷಯಗಳು. ಇವುಗಳ ಬಗ್ಗೆ ಸರಿಯಾದ ಜ್ಞಾನವನ್ನ ಪಡೆದುಕೊಳ್ಳೋದು ಅಷ್ಟೇ ಮುಖ್ಯ. ಇದರಿಂದ ಸಾಧಕ ತಾನು ಪ್ರಾರಂಭಿಸಲು ಬಯಸಿರುವ ಆಧ್ಯಾತ್ಮಿಕ ಜೀವನದ ಮಟ್ಟವನ್ನ ಮತ್ತು ಅದರ ಮಹತ್ವವನ್ನ ಅರಿಯೋದಕ್ಕೆ ಸಾಧ್ಯ ಆಗುತ್ತೆ. ತನ್ನ ಗುರಿಯಿಂದ ವಿಚಲಿತನಾಗದೆ ದೃಢವಾಗಿ ನಿಲ್ಲೋದಕ್ಕೂ ಸಾಧ್ಯವಾಗುತ್ತೆ. ಇದರ ನಂತರ 8 ತಿಂಗಳುಗಳ ವಿಷಯಗಳನ್ನ ಒಂದು ಭಾಗ ಮಾಡಿ ಗಳಿಸಬಹುದಾದಂತಹ ಅರ್ಹತೆಗಳು ಅಂತ ಹೇಳಿ ನಾವು ಹೇಳ್ಬಹುದು. ಏಪ್ರಿಲ್ ತಿಂಗಳಿನಲ್ಲಿ ವಿವೇಚನೆ, ಮೇ ತಿಂಗಳಿನಲ್ಲಿ ವೈರಾಗ್ಯ, ಜೂನ್ ತಿಂಗಳಿನಲ್ಲಿ ಒಳ್ಳೆಯ ನಡತೆ, ಜುಲೈ ತಿಂಗಳಿನಲ್ಲಿ ಪ್ರೇಮದ ವಿಷಯವಾಗಿ ಸೂಕ್ತಿಗಳಿದೆ,
ಆಗಸ್ಟ್ ತಿಂಗಳಿನಲ್ಲಿ ಶಮ, ಸೆಪ್ಟೆಂಬರ್ ತಿಂಗಳಿನಲ್ಲಿ ವಾಗ್ನಿಯಮದ ಬಗ್ಗೆ ವಿಚಾರಗಳಿದೆ, ಅಕ್ಟೋಬರ್ ತಿಂಗಳಿನಲ್ಲಿ ಗುರುಗಳ ಕೆಲಸ, ನವೆಂಬರ್ನಲ್ಲಿ ಸಹಾಯ ಮಾಡುವ ಸ್ವಭಾವವನ್ನ ಅನುಷ್ಠಾನ ಮಾಡುವುದರ ಬಗ್ಗೆ, ಅಂದರೆ ಪರೋಪಕಾರ ಜೀವನದ ಬಗ್ಗೆ ಸೂಕ್ತಿಗಳನ್ನ ಕೊಡಲಾಗಿದೆ. ಹೀಗೆ ಇವು ಸಹ ಈ ಸೂಕ್ತಿಗಳು ಸಹ ಹಂತ ಹಂತವಾಗಿ ಸಾಧಕನನ್ನ ಉನ್ನತ ಸದ್ಗುಣಗಳ ಅನ್ಕೊಂಡು ಹೋಗುತ್ತೆ. ವಿವೇಚನೆಯನ್ನ ಮಾಡ್ತಾರೋ ಅವರು ವೈರಾಗ್ಯದಲ್ಲಿ ಸ್ಥಿರವಾಗ್ತಾರೆ. ವೈರಾಗ್ಯ ನಮಗೆ ಒಳ್ಳೆಯ ನಡತೆಯ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಒಳ್ಳೆಯ ನಡತೆ ನಮ್ಮಲ್ಲಿ ಪ್ರೇಮವನ್ನ ಮೂಡಿಸುತ್ತೆ. ಆ ನಿಷ್ಕಲ್ಮಶವಾದ ಪ್ರೇಮ ಮನಸ್ಸಿನ ನಿಗ್ರಹಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಯಾವಾಗ ಮನಸ್ಸು ನಿಗ್ರಹವಾಗುತ್ತೆ, ಮಾತುಗಳ ಬಗ್ಗೆ ನಾವು ತುಂಬಾ ಎಚ್ಚರಿಕೆಯಿಂದ ಇರ್ತೀವಿ. ಇಷ್ಟೆಲ್ಲ ಪರಿಶುದ್ಧಗೊಂಡ ನಾವು ಗುರುಗಳ ಕೆಲಸವನ್ನ ಖಂಡಿತ ಮಾಡ್ತೀವಿ. ಅದೇ ಮುಂದಿನ ತಿಂಗಳ ಸೂಕ್ತಿಯಾದಂತಹ ಸಹಾಯ ಮಾಡುವ ಸ್ವಭಾವವನ್ನ ಅನುಷ್ಠಾನ ಮಾಡುವುದು, ಅಂದ್ರೆ ಗುರುಗಳಿಗಾಗಿ ಪರೋಪಕಾರ ಜೀವನವನ್ನ ನಡೆಸುವಂತಹದ್ದು. ಇನ್ನು ಕೊನೆಯದಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಶಿಷ್ಯತ್ವದ ಬಗ್ಗೆ ಸೂಕ್ತಿಗಳಿವೆ. ಶಿಷ್ಯತ್ವ ಎನ್ನುವುದು ಸಾಧಕನ ಸಾಧನೆಯಲ್ಲಿ ಆ ಒಂದು ಹಾದಿಯಲ್ಲಿ ಸಿಗುವ ಮೊದಲನೆಯ ಜಯ. ಈ ಜಯ ಮೇಲೆ ಹೇಳಿದ 11 ವಿಷಯಗಳನ್ನು ಅನುಷ್ಠಾನ ಮಾಡಿದಾಗ ಮಾತ್ರ ಸಿಗುತ್ತೆ. ಧ್ಯಾನಕ್ಕೆ ತಕ್ಕ ಸೂಕ್ತಿಗಳೆಂಬ ಈ ಗ್ರಂಥದಲ್ಲಿ ಸಾಧಕನನ್ನ ಬಳಸು ದಾರಿಯಲ್ಲಿ ಸುತ್ತಿಸದೆ ಬಳಲಿಸದೆ ನೇರವಾಗಿ ಶ್ರಮಕ್ಕೆ ತಕ್ಕ ಫಲ ಸಿಗೋ ರೀತಿಯಲ್ಲಿ ಜಯವನ್ನ ತಂದುಕೊಡುವಂತಹ ಗ್ರಂಥವಾಗಿದೆ. ಇವುಗಳನ್ನ ನಿಷ್ಠೆಯಿಂದ ಅನುಷ್ಠಾನ ಮಾಡೋದಷ್ಟೇ ಒಬ್ಬ ಸಾಧಕನ ಕೆಲಸವಾಗಿರುತ್ತೆ. ಸೊ ನಾವು ಹಿಂದೆ ಹೇಳ್ದಾಗೆ ಪರಮ ಗುರು ಚರಣ ಸನ್ನಿಧಿ ಮತ್ತು ಗುರುಗಳು ಮತ್ತು ಯೋಗ ಪಥ ಅನ್ನುವಂತಹ ಎರಡು ಗ್ರಂಥಗಳಿಂದ ವಿಷಯಗಳನ್ನ ಆರಿಸಿಕೊಂಡು ಧ್ಯಾನಕ್ಕೆ ತಕ್ಕ ಸೂಕ್ತಿಗಳಾಗಿ ಇದನ್ನ ನೀಡಿದ್ದಾರೆ. ಈಗ ನಾವು ನಮಗಿರುವಂತಹ ಸಮಯದಲ್ಲಿ ಒಂದೊಂದು ತಿಂಗಳ ವಿಚಾರವನ್ನ ತೆಗೆದುಕೊಂಡು ಅದರಲ್ಲಿ ಬರುವಂತಹ ಸೂಕ್ತಿಗಳ ಪಕ್ಷಿ ನೋಟವನ್ನ ಮಾಡಬಹುದಷ್ಟೆ. ಇನ್ನೂ ಹೆಚ್ಚಿನ ಜ್ಞಾನಕ್ಕಾಗಿ ನಾವೇ ಆಳವಾಗಿ ಈ ಗ್ರಂಥವನ್ನ ವ್ಯಾಸಂಗ ಮಾಡಿ ಅದರ ಮೇಲೆ ಧ್ಯಾನವನ್ನ ಮಾಡಬೇಕಾಗುತ್ತೆ. ಮೊದಲನೆಯದಾಗಿ ಜನವರಿ ತಿಂಗಳು, ಈ ತಿಂಗಳೆಲ್ಲ ಪರಮಾತ್ಮನ ವಿಷಯದ ಬಗ್ಗೆ ಸೂಕ್ತಿಗಳಿವೆ. ಸರ್ವಶಕ್ತನಾದ ಪರಮಾತ್ಮನು ನಿನ್ನಲ್ಲಿ ನೆಲೆಸಿದ್ದಾನೆ. ಈ ಕಾರಣದಿಂದ ನೀನು ದೃಢವಾಗಿ ಇಚ್ಛಿಸಿದರೆ ಏನನ್ನು ಬೇಕಾದರೂ ಸಾಧಿಸಬಲ್ಲೆ. ಈ ಒಂದು ಸಾಲುಗಳಿಂದ ಪ್ರಾರಂಭವಾಗುತ್ತೆ. ಇದು ನಮ್ಮ ಮೂಲವನ್ನ ತಿಳಿಸ್ಕೊಡುತ್ತೆ. ನಿಜವಾದ ನಾನು ಪರಮಾತ್ಮನ ಅಂಶವೆಂಬುದನ್ನ ತಿಳಿಯಪಡಿಸುತ್ತೆ. ಸತ್ಯಂ ಶಿವಂ ಸುಂದರಂನ ಸ್ವರೂಪನಾದ ಪರಮಾತ್ಮನು ಪ್ರೇಮಮಯಿ. ಮಾನವರು ತನ್ನಂತೆಯೇ ಆಗಬೇಕು ಎಂಬ ದೃಢ ಸಂಕಲ್ಪವನ್ನ ಇಚ್ಛೆಯನ್ನ ತೀರ್ಮಾನವನ್ನ ಮಾಡಿರುವುದೇ ಆ ಪರಮಾತ್ಮ. ಇದು ನೆರವೇರಲು ರೂಪಿಸಿರುವ ಯೋಜನೆಯನ್ನ ದಿವ್ಯ ಸಂಸರಣೆ, ವಿಕಾಸ ನಿಯಮ ಅಥವಾ ಜಗದಭ್ಯುದಯ ಮಾರ್ಗ ಅಂತ ಕರೀತಾರೆ. ನಾವೆಲ್ಲರೂ ಏಕೈಕ ಚೈತನ್ಯದಲ್ಲಿ ಒಂದಾಗಿರೋದ್ರಿಂದ ಪರಮಾತ್ಮನ ಇಚ್ಛೆ ನಮ್ಮೆಲ್ಲರಿಗೂ ಹಿತವನ್ನ ಉಂಟು ಮಾಡುತ್ತೆ. ಇಂತಹ ದಿವ್ಯವಾದ ಆಕರ್ಷಣೀಯವಾದ ವಿಕಾಸ ನಿಯಮವನ್ನ ತಿಳಿದುಕೊಂಡು ಮಾನವರು ತಮ್ಮ ಜೀವನವನ್ನ ಇದಕ್ಕಾಗಿಯೇ ಜೀವಿಸಬೇಕು. ಹೀಗೆ ಜೀವಿಸುವ ವ್ಯಕ್ತಿಗಳನ್ನೇ ಸಾಧಕರು ಅಂತ ಕರೀತಾರೆ. ಒಂದು ಸತ್ಯವಾಕ್ಯವಿದೆ, ಅದೇನಂದ್ರೆ ಭಗವಂತನೊಬ್ಬನೇ ದೊಡ್ಡವನು,
ಘನವಾದ ಮತ್ತು ಒಳ್ಳೆಯ ಕೆಲಸಗಳೆಲ್ಲವೂ ಆತನಿಂದಲೇ ಮಾಡಲ್ಪಡುತ್ತವೆ ಅನ್ನೋದು. ಈ ಸತ್ಯದ ಮನವರಿಕೆಯಾದಾಗ ಸಾಧಕನಲ್ಲಿ ನಾನು ಎಂಬ ಅಹಂಕಾರದ ಭಾವಕ್ಕೆ ಅವಕಾಶ ಇರೋದಿಲ್ಲ. ಇಂತಹ ವ್ಯಕ್ತಿಗಳು ಅಥವಾ ಸಾಧಕರು ದೇವರ ಪಕ್ಷವನ್ನ ವಹಿಸುವವರು. ಯಾವ ಮತ ಧರ್ಮ ಲಿಂಗ ಜನಾಂಗ ಜಾತಿ ದೇಶ ಭಾಷೆ ಆಚಾರ ವಿಚಾರಗಳಿಗೆ ಸೇರಿದವರಾದ್ರೂ ಮಾನವರೆಲ್ಲರೂ ಒಂದೇ ಜೀವನದಲ್ಲಿ ಸಾಗುತ್ತಿರುವವರು ಅಂತ ತಿಳಿದುಕೊಂಡಿರ್ತಾರೆ. ಒನ್ ಲೈಫ್. ಇಂತಹವರು ಇತರ ಎಲ್ಲ ಜೀವಿಗಳನ್ನ ತನ್ನ ಸಹೋದರರಂತೆ ಭಾವಿಸ್ತಾರೆ. ಥಿಯಾಸಫಿಕಲ್ ಸೊಸೈಟಿಯನ್ನ ಸ್ಥಾಪಿಸಲು ಪ್ರೇರಣೆಯಾದಂತಹ ಮಹಾತ್ಮರ ಉದ್ದೇಶ ಇದೇ ಆಗಿದೆ. ಮಾನವರು ನಿಂದೆ ಕ್ರೌರ್ಯ ಮೂಢನಂಬಿಕೆಗಳನ್ನ ಬಿಟ್ಟು ಭಗವಂತನ ಮೂರು ಶಕ್ತಿಗಳಾದಂತಹ ಇಚ್ಛೆ ಜ್ಞಾನ ಪ್ರೇಮವನ್ನ ತನ್ನಲ್ಲಿ ಬೆಳೆಸ್ಕೊಳ್ಬೇಕು. ಸ್ವಾರ್ಥವನ್ನ ಬಿಟ್ಟು ಪರಹಿತ ಜೀವನವನ್ನ ನಡೆಸ್ತಾ ಭಗವಂತನಂತೆಯೇ ಆದರ್ಶ ಜೀವಿಗಳಾಗಬೇಕಾಗಿದೆ. ಇಂತಹ ಮುಖ್ಯ ಅಂಶಗಳನ್ನ ಜನವರಿ ತಿಂಗಳಲ್ಲಿ ಒಬ್ಬ ಸಾಧಕನಿಗೆ ಸೂಕ್ತ ರೀತಿಯಲ್ಲಿ ಕೊಟ್ಟು ಚಿಂತನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ಎರಡನೇ ತಿಂಗಳು ಫೆಬ್ರವರಿ, ಇಲ್ಲಿ ಬರುವಂತಹ ಸೂಕ್ತಿಗಳೆಲ್ಲ ಗುರುಗಳಿಗೆ ಸಂಬಂಧಿಸಿರುವಂತಹ ವಿಚಾರಗಳೇ. ಪರಮಾತ್ಮನೆಡೆಗೆ ದಾರಿಯನ್ನ ತೋರಿಸುವವರೇ ಗುರುಗಳು. ಜೀವನ್ಮುಕ್ತ ಗುರುಗಳು ಪರಮಾತ್ಮನ ಸಾಕಾರ ರೂಪದಂತಿರ್ತಾರೆ. ಭಗವಂತನ ದೈವೀ ಸಂಕಲ್ಪವನ್ನ ನೆರವೇರಿಸಲು ತಮ್ಮ ಸರ್ವ ಶಕ್ತಿಯನ್ನು ತಮ್ಮ ಜೀವನವನ್ನು ತ್ಯಾಗ ಮಾಡಿರುವಂತಹ ತ್ಯಾಗಮಯಿಗಳವರು. ಇವರು ಜೀವಿಸಿರುವ ಉದ್ದೇಶವೇ ಮಾನವರ ಬೆಳವಣಿಗೆಗೆ ಸಹಾಯವನ್ನ ಮಾಡೋದಕ್ಕೆ. ಭಗವಂತನ ಸೇವಕರು ಇವರು. ಇಂತಹ ಜೀವನ್ಮುಕ್ತ ಗುರುಗಳ ಯೋಚನೆ ಮಾತು ಕ್ರಿಯೆಗಳನ್ನ ಆಧ್ಯಾತ್ಮಿಕ ಜೀವಿಗಳು ಗಮನವಿಟ್ಟು ತಿಳಿದುಕೊಳ್ಬೇಕು, ಅದರಂತೆ ತಮ್ಮ ಜೀವನವನ್ನು ನಡೆಸಬೇಕು. ಪರಮ ಗುರುಗಳ ದರ್ಶನವಿಲ್ಲದೆ ಪರಮಾತ್ಮನ ದರ್ಶನವೂ ಸಾಧ್ಯವಿಲ್ಲ. ಗುರುಗಳ ದಿವ್ಯ ಪವಿತ್ರ ಸಾನ್ನಿಧ್ಯದ ಪ್ರಭಾವಕ್ಕೆ ಬಂದ ಸಾಧಕನಲ್ಲಿ ಗುರುವಿನಂತೆ ಆಗಬೇಕನ್ನೋ ಒಂದು ಆಸೆಯನ್ನು ಬಿಟ್ಟು ಉಳಿದೆಲ್ಲ ಆಸೆಗಳು ಸತ್ತು ಹೋಗುತ್ತೆ. ಸಾಧಕನಾದವನು ಯಾವ ಸಿದ್ಧಿಗಳಿಗೂ ಆಸೆ ಪಡದೆ ವೈರಾಗ್ಯವನ್ನ ಮೈಗೂಡಿಸಿಕೊಂಡು ಎಲ್ಲಾ ಸ್ವಾರ್ಥ ಆಕಾಂಕ್ಷೆಗಳನ್ನ ಬಿಟ್ಟು ತನ್ನ ಅಭಿವೃದ್ಧಿಯನ್ನೂ ಚಿಂತಿಸದೆ ಗುರುಗಳಂತೆ ನಿಸ್ವಾರ್ಥ ಜೀವನಕ್ಕೆ ತನ್ನನ್ನ ಅರ್ಪಿಸಿಕೊಳ್ಬೇಕು. ಕಷ್ಟ ನಷ್ಟ ರೋಗ ರುಜಿನ ಪ್ರಿಯ ವಸ್ತು ವ್ಯಕ್ತಿಗಳ ಅಗಲಿಕೆ ಕರ್ಮ ರೂಪದಲ್ಲಿ ಬರಬಹುದು. ಸಾಧಕನು ಆಗಲೂ ತನ್ನ ಮನಸ್ಸನ್ನ ಪ್ರಶಾಂತವಾಗಿ ಪ್ರಸನ್ನವಾಗಿ ಇಟ್ಕೊಳ್ಬೇಕು. ತನ್ನ ಕರ್ಮವನ್ನ ಕಳೆದುಕೊಂಡ ಮೇಲೆ ಸಂಪೂರ್ಣವಾಗಿ ಗುರುಗಳ ಕಾರ್ಯದಲ್ಲಿ ಭಾಗವಹಿಸಬಹುದು. ತನ್ನಲ್ಲಿ ತನಗೆ ಪೂರ್ಣ ನಂಬಿಕೆ ಇರಬೇಕು. ಗುರುಗಳನ್ನು ಸಹ ಪೂರ್ಣವಾಗಿ ನಂಬಬೇಕು. ಚಿಂತನೆಗೆ ವ್ಯಸನಕ್ಕೆ ಅವಕಾಶವನ್ನ ನೀಡಬಾರದು. ಸಮತ್ವದ ಜೀವನವನ್ನ ನಡೆಸುವ ಸಾಧಕನಿಗೆ ಗುರುಗಳಿಂದ ಅನುಗ್ರಹ ಶಕ್ತಿ ಖಂಡಿತ ವರ್ಷಿಸಲ್ಪಡುತ್ತೆ. ಇದು ಮುಂದೆ ಸಾಧಕನನ್ನ ಯೋಗ ಜೀವನಕ್ಕೆ ಕರೆದುಕೊಂಡು ಹೋಗುತ್ತೆ. ಇದಿಷ್ಟು ಗುರುಗಳ ಬಗ್ಗೆ ಕೊಟ್ಟಿರುವಂತಹ ಮುಖ್ಯ ವಿಷಯಗಳು. ಇನ್ನು ಮುಂದಿನ ತಿಂಗಳು ಮಾರ್ಚ್ ನಲ್ಲಿ ಯೋಗ ಪಥದ ಬಗ್ಗೆ ಸೂಕ್ತಿಗಳು ಇದೆ. ಗುರುಗಳ ಉಪದೇಶದಂತೆ ಚಾಚು ತಪ್ಪದೆ ನಡೆದುಕೊಂಡು ಅವರ ಕೃಪಾಶೀರ್ವಾದ ದೊರೆತ ಸಾಧಕನು ಮಾತ್ರ ಯೋಗ ಪಥವನ್ನು ಪ್ರವೇಶಿಸೋದಕ್ಕೆ ಸಾಧ್ಯ. ಯೋಗ ಮಾರ್ಗಕ್ಕೆ
ವಿವೇಕ, ವೈರಾಗ್ಯ, ಸದಾಚಾರ, ಪ್ರೇಮಗಳೆಂಬ ನಾಲ್ಕು ಸಾಧನಗಳು ಬೇಕೇ ಬೇಕು. ಇದನ್ನೇ ಕ್ರಮವಾಗಿ ತಿಳಿ, ಧೈರ್ಯ ಮಾಡು, ಇಚ್ಛಿಸು ಮತ್ತು ಮೌನವಾಗಿರು ಅಂತ ಹೇಳಿರೋದು. ಇವು ನಮ್ಮಲ್ಲಿ ಪರೋಪಕಾರಿಯಾಗಿ ಬಾಳಬೇಕೆಂಬ ಸ್ಫೂರ್ತಿಯನ್ನ ನೀಡುವ ಜ್ಞಾನವನ್ನ ಮತ್ತು ಈ ಜ್ಞಾನವನ್ನ ಸರಿಯಾದ ಮಾರ್ಗದಲ್ಲಿ ಕರೆದೊಯ್ಯುವ ಇಚ್ಛಾಶಕ್ತಿ, ಈ ಇಚ್ಛಾಶಕ್ತಿಗೆ ಬೆಂಬಲವಾಗಿ ನಿಲ್ಲುವಂತಹ ಪ್ರೇಮ ರೂಪವಾದ ಕ್ರಿಯೆ ನಡೆಯುವಂತೆ ಮಾಡುತ್ತೆ. ಯೋಗ ಮಾರ್ಗದಲ್ಲಿರುವವರು ಪ್ರತಿ ಹೆಜ್ಜೆ, ಪ್ರತಿ ಕ್ಷಣ ವಿವೇಚನೆಯಿಂದ ಮುಂದುವರಿಬೇಕಾಗುತ್ತೆ. ಅದು ನಿತ್ಯವೂ ಸತ್ಯವೂ ಆದ ವಸ್ತುಗಳ ಸಂಪಾದನೆ, ಕಲಿಯಬೇಕೆಂಬ ನಿರಂತರ ಆಸಕ್ತಿ, ಸಾಧಿಸಬಲ್ಲನೆಂಬ ಛಲ, ತಾನು ಮಾಡುವ ಕೆಲಸದ ಪರಿಣಾಮವೇನಾಗುತ್ತದೆಂಬ ಆಲೋಚನೆ, ಉಕ್ಕಿನಂತಹ ಇಚ್ಛಾಶಕ್ತಿ, ಪ್ರಾಪಂಚಿಕ ಭೋಗ, ಋಣಾನುಬಂಧ, ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಪ್ರೇಮ ಭಾವನೆ, ಅಹಂಭಾವದ ಪ್ರೇರಣೆಗಳಿಂದ ಬಿಡುಗಡೆ ಹೊಂದಿ ಪರಹಿತ ಚಿಂತನೆ ಮಾಡುತ್ತಾ ಈಶ್ವರನ ಯೋಜನೆಯು ಕಾರ್ಯರೂಪಕ್ಕೆ ಬರಲು ತಾನೊಂದು ಉಪಕರಣವಾಗುವಂತೆ ಬಾಳುವುದರಲ್ಲಿ ಇರುತ್ತೆ. ಹಾಗೂ ತನ್ನ ಹೃದಯವನ್ನ ಭಗವಂತನ ಪ್ರೇಮದಿಂದ ತುಂಬಿಕೊಂಡು ಪ್ರಪಂಚದ ಮೇಲೆಲ್ಲ ಪಸರಿಸುವಂತೆ ಸಾಧಕನು ಕೆಲಸ ಮಾಡಬೇಕು. ಇದಕ್ಕಾಗಿ ಸಾಧಕನಿಗೆ ದೈಹಿಕ ಆರೋಗ್ಯ ಬೇಕು, ನಾಜೂಕಾದ ಸೂಕ್ಷ್ಮ ದೇಹ, ಪ್ರಶಾಂತ ಮನಸ್ಸು, ಧೈರ್ಯ, ಸ್ಥೈರ್ಯ, ವೀರ್ಯಗಳನ್ನ ಒಳಗೊಂಡ ಶರೀರ ಬೇಕು. ಸಾಧು ಸ್ವಭಾವ, ನಯ ವಿನಯತೆ ಸಾಧಕನ ಸಹಜ ಸ್ವಭಾವವಾಗಿರಬೇಕು. ಸಾಧಕನು ಯೋಗ ಮಾರ್ಗದಿಂದ ದೂರವಾಗೋದು ಅಂದ್ರೆ ತನ್ನಲ್ಲಿರುವ ಪರಮಾತ್ಮನಿಂದಲೇ ತಾನು ದೂರವಾದಂತೆ ತಿಳಿಯಬೇಕು. ಎಂದೂ ಜಾರದ ಅತಿ ಜಾಗರೂಕತೆಯಿಂದ ಯೋಗ ಪಥದಲ್ಲೇ ನಿಲ್ಲುವಂತಹ ದೃಢ ಮನಸ್ಸನ್ನ ಮಾಡಬೇಕು. ಇದೆಲ್ಲ ಸಾಧ್ಯವಾಗಬೇಕಂದ್ರೆ ಸಾಧಕ ವಿವೇಚನೆಯನ್ನ ಮಾಡಬೇಕು. ಅದನ್ನೇ ಮುಂದಿನ ತಿಂಗಳಿನ ಏಪ್ರಿಲ್ ವಿಷಯವಾಗಿ ತೆಗೆದುಕೊಂಡಿದ್ದಾರೆ. ಏಪ್ರಿಲ್ ತಿಂಗಳಿನಲ್ಲಿ ವಿವೇಚನೆಯ ಬಗ್ಗೆ ಸಾಧಕರಿಗೆ ಬೇಕಾದ ಎಚ್ಚರಿಕೆಯ ವಿಷಯಗಳನ್ನ ಸೂಕ್ತಿಗಳ ರೂಪದಲ್ಲಿ ಕೊಡಲಾಗಿದೆ. ಸೃಷ್ಟಿ ನಮ್ಮ ಕಣ್ಣ ಮುಂದೆ ಇದೆ, ಇದರ ಹಿಂದೆ ದೈವಶಕ್ತಿ ಇದೆ ಅನ್ನೋ ಅರಿವು ನಮಗೆ ಇದೆ. ಆ ದೈವ ಸಂಕಲ್ಪವನ್ನ ತಿಳಿಯೋದೇ ನಿಜವಾದ ವಿವೇಕ. ಯೋಗ ಮಾರ್ಗವನ್ನ ಆರಿಸಿಕೊಂಡಿರುವ ಮಾನವರು ಹೆಜ್ಜೆ ಹೆಜ್ಜೆಗೂ ತಮ್ಮ ಪ್ರತಿಯೊಂದು ಕೆಲಸವನ್ನು ಭಗವಂತನ ವಿಕಾಸ ಯೋಜನೆಗೆ ಸಹಕಾರಿಯಾಗಿರುವಂತೆ ಮಾಡಬೇಕು. ಇದರಲ್ಲಿ ಎಲ್ಲರ ಅಭಿವೃದ್ಧಿ ಅಡಗಿದೆ. ಇದೇ ಶಾಶ್ವತ, ಇದೇ ನಿಜವಾದ ತಿಳುವಳಿಕೆ. ಇಂತಹವರನ್ನು ಮಾತ್ರ ತಿಳಿದವರು ಅಂತ ಕರೀತಾರೆ. ಇವರು ತಮ್ಮ ಮತ್ತು ಇತರ ಮಾನವರಲ್ಲಿರುವ ಆತ್ಮಶಕ್ತಿಗಳು ಬೆಳೆಯುವಂತಹ ಕೆಲಸಗಳನ್ನಷ್ಟೇ ಮಾಡ್ತಾರೆ. ಒಬ್ಬರಿಗೊಬ್ಬರು ಈ ಮಾರ್ಗದಲ್ಲಿ ಸಹಾಯಕರಾಗಿ ಇರ್ತಾರೆ. ವಿವೇಕಿಗಳ ಮಾತು, ಆಲೋಚನೆ, ಕೆಲಸಗಳು ಸತ್ಯವಾಗಿರುತ್ತೆ. ಸತ್ಯವು ಇವರ ಜೀವನವನ್ನೆಲ್ಲ ಆವರಿಸಿಕೊಂಡಿರುತ್ತೆ. ಎಲ್ಲ ವಿಷಯಗಳನ್ನು ತಾವೇ ಸ್ವಂತವಾಗಿ ವಿಚಾರ ಮಾಡಿ ತೀರ್ಮಾನಿಸ್ತಾರೆ. ಮೂಢನಂಬಿಕೆಗೆ ಅವಕಾಶ ನೀಡೋದಿಲ್ಲ. ಇತರರ ವಿಷಯವಾಗಿ ತಮಗೆ ತಿಳಿಯದಿರುವುದನ್ನ ಎಂದು ಆಡೋದಿಲ್ಲ. ಕೋಪದಿಂದ ವರ್ತಿಸೋದಿಲ್ಲ. ಯೋಗ ಪಥದಲ್ಲಿ ತುಂಬಾ ಮುಂದೆ ಸಾಗಿರುವಂತಹ ಜೀವನ್ಮುಕ್ತ ಗುರುಗಳನ್ನ ನಂಬಿ ಅವರ ಮಾರ್ಗದರ್ಶನದಂತೆ ಜೀವಿಸ್ತಾರೆ.
ವಿವೇಕಿಗಳ ಜೀವನದ ಗುರಿ ದೈವ ಸಂಕಲ್ಪದ ಕಡೆಗೆ ಸಾಗುವುದೇ ಆಗಿರುತ್ತೆ. ಸರಿ ತಪ್ಪುಗಳನ್ನ ವಿಂಗಡಿಸೋದ್ರಲ್ಲಿ ಖಚಿತವಾಗಿರ್ತಾರೆ. ರಾಜಿ ಮನೋಭಾವನೆ ಇರೋದಿಲ್ಲ. ಕರ್ಮ, ಪುನರ್ಜನ್ಮ, ತ್ಯಾಗದ ನಿಯಮ, ಸಂಸರಣೆಯ ನಿಯಮಗಳನ್ನ ಆಳವಾಗಿ ವ್ಯಾಸಂಗ ಮಾಡಿ ಆ ಜ್ಞಾನದಿಂದ ಯೋಗ ಪಥದಲ್ಲೇ ದೃಢವಾಗಿ ನಿಲ್ತಾರೆ. ಜೀವನದಲ್ಲಿ ಸತ್ಯವು, ನಿತ್ಯವು, ಆನಂದದಾಯಕವಾದ ವಸ್ತುಗಳನ್ನ ಮಾತ್ರ ಅವಲಂಬಿಸ್ತಾರೆ. ನಿಸ್ವಾರ್ಥತೆ, ಪರೋಪಕಾರ, ದೈವ ಸಂಕಲ್ಪದ ಕೆಲಸಗಳನ್ನ ಮಾಡಲು ವಿವೇಕಗಳು ಎಂದೂ ಹಿಂಜರಿಯೋದಿಲ್ಲ. ಇನ್ನ ಮುಂದಿನ ತಿಂಗಳು ಮೇನಲ್ಲಿ ವೈರಾಗ್ಯದ ಬಗ್ಗೆ ಸೂಕ್ತಿಗಳನ್ನ ಸಾಧಕರಿಗೆ ನೀಡಿದ್ದಾರೆ. ಯಾರು ವಿವೇಚನೆ ಮಾಡ್ತಾರೋ ಅವರು ಹೃದಯಾರ ವೈರಾಗ್ಯಶಾಲಿಗಳಾಗಿರ್ತಾರೆ. ಇವರಿಗೆ ಹಣ, ಅಧಿಕಾರ, ಕೀರ್ತಿ, ಸ್ವರ್ಗ ಸುಖ, ಹುಟ್ಟು ಸಾವುಗಳಿಂದ ಬಿಡುಗಡೆ ಹೊಂದಬೇಕೆಂಬ ಹಂಬಲಗಳಿರೋದಿಲ್ಲ. ದೈವಿ ನಿಯಮವಾದ ಕರ್ಮ ಸಿದ್ಧಾಂತದಲ್ಲಿ ದೃಢವಾದ ನಂಬಿಕೆ ಇಟ್ಟಿರ್ತಾರೆ. ಯೋಗ ಮಾರ್ಗಕ್ಕೆ ತಮ್ಮನ್ನ ಅರ್ಪಿಸಿಕೊಂಡಿರುವ ಇವರು ಯಾವಾಗಲೂ ತಮ್ಮ ಕರ್ತವ್ಯಕ್ಕೆ ಬದ್ಧರಾಗಿರ್ತಾರೆ. ನಾನು ನನ್ನದು ಎಂಬ ಮಮಕಾರ ಭಾವ ಇರೋದಿಲ್ಲ. ದಿವ್ಯ ದೃಷ್ಟಿ, ದಿವ್ಯ ಶ್ರವಣ, ಇತರೆ ಸಿದ್ಧಿಗಳಿಗಾಗಿ ಹಂಬಲಿಸೋದಿಲ್ಲ. ಅಗತ್ಯವಾದ ಕಾಲ ಮತ್ತು ಶ್ರಮವನ್ನ ಪರಹಿತ ಕಾರ್ಯದಲ್ಲಿ ವಿನಿಯೋಗಿಸ್ತಾರೆ. ಹಾಗೂ ಗುರುಗಳ ದೈವದ ಕಾರ್ಯವನ್ನ ಮಾಡಲು ಬೇಕಾದ ಶಕ್ತಿಯನ್ನ, ಯೋಗ್ಯತೆಯನ್ನ ಗಳಿಸಿಕೊಳ್ಳಲು ಬಳಸ್ಕೊಳ್ತಾರೆ. ತಮ್ಮ ವ್ಯಕ್ತಿತ್ವವನ್ನ ದೈವ ಸಂಕಲ್ಪಕ್ಕೆ ಅದರ ರೀತಿಯಲ್ಲಿ ತಿದ್ದಿಕೊಳ್ತಾರೆ. ಇದೆಲ್ಲ ಅವರನ್ನ ಮುಂದೆ ಒಳ್ಳೆಯ ನಡತೆಗೆ ಕರೆದುಕೊಂಡು ಹೋಗುತ್ತೆ. ಇದೇ ವಿಷಯವಾಗಿ ಜೂನ್ ತಿಂಗಳ ಸೂಕ್ತಿಗಳನ್ನ ಆಯ್ಕೆ ಮಾಡಿದ್ದಾರೆ. ಜೂನ್ ತಿಂಗಳಿನಲ್ಲಿ ಒಳ್ಳೆಯ ನಡತೆಯ ಬಗ್ಗೆ ಸೂಕ್ತಿಗಳನ್ನ ಕೊಟ್ಟಿದ್ದಾರೆ. ಎಲ್ಲರೊಂದಿಗೂ ಮೃದುವಾಗಿ, ಮಧುರವಾಗಿ, ದಯೆಯಿಂದ ವರ್ತಿಸೋದೇ ಮೊದಲನೆಯ ಸದ್ಗುಣ. ಸಾಧಕರು ಸದಾ ಸಂತೋಷಿಯಾಗಿ ಪ್ರಶಾಂತವಾಗಿರ್ತಾರೆ. ಖಿನ್ನತೆಗೆ, ವ್ಯಸನಕ್ಕೆ ಅವಕಾಶ ನೀಡೋದಿಲ್ಲ. ಗುರುಗಳಿಂದ ಉನ್ನತ ಮಟ್ಟದ ಶಕ್ತಿಗಳನ್ನ ಸ್ವೀಕರಿಸ್ತಾರೆ. ಅದನ್ನ ಸರಿಯಾದ ತಿಳುವಳಿಕೆಯನ್ನು ಎಲ್ಲರಿಗೂ ಸಮಾನವಾಗಿ, ಮತ ದೇಶ ಜನಾಂಗಗಳ ಭೇದವಿಲ್ಲದೆ ಹಂಚುತ್ತಾರೆ. ಅಹಂಕಾರವು ಅಜ್ಞಾನದಿಂದ ಹುಟ್ಟುತ್ತೆ ಎನ್ನೋ ತಿಳುವಳಿಕೆ ಇವರಿಗೆ ಇರುತ್ತೆ. ಇಂತಹ ಸಾಧಕರು ತನ್ನ ಮನಸ್ಸನ್ನ ಅಹಂಕಾರಕ್ಕೆ ಒಳಗಾಗದಂತೆ ನೋಡ್ಕೊಳ್ತಾರೆ. ಸೂರ್ಯನ ಬೆಳಕು ಪರಿಶುದ್ಧವಾದ ಗಾಜಿನ ಮೂಲಕ ಶುದ್ಧ ರೂಪದಲ್ಲಿ ಪ್ರಕಾಶಿಸುವಂತೆ ಸತ್ಯದ ಬೆಳಕು ಸಾಧಕನ ಮೂಲಕ ವಿರೂಪಗೊಳ್ಳದೆ ಪ್ರಕಾಶಿಸುತ್ತೆ. ಇವರು ಎಲ್ಲಾ ವಿಧವಾದ ಕೆಟ್ಟದ್ದು ಕ್ಷಣಿಕವಾದುದೆಂಬ ತತ್ವವನ್ನ ನೆನಪಿನಲ್ಲಿಟ್ಟುಕೊಂಡು ಸದಾ ಪ್ರಶಾಂತವಾಗಿ ಇರ್ತಾರೆ. ಸಾಧಕನು ತನ್ನ ಜೀವನದಲ್ಲಿ ಬರುವ ಕಷ್ಟಗಳು ಅಷ್ಟು ದುರ್ಬರವಾದವುಗಳಲ್ಲ ಎಂಬ ತಿಳುವಳಿಕೆಯನ್ನ ಕರ್ಮ ನಿಯಮದಿಂದ ಹೊಂದಿ ಅವನ್ನ ಸಂತೋಷವಾಗಿ ಅನುಭವಿಸುವುದನ್ನ ಕಲ್ತಿರ್ತಾರೆ. ತನ್ನ ಜೀವನದಲ್ಲಿರುವ ಅನಾನುಕೂಲಗಳ ಬಗ್ಗೆ ಎಂದೂ ಚಿಂತಿಸೋದಿಲ್ಲ. ತನ್ನ ಪಾಲಿಗೆ ಬಂದ ಕರ್ತವ್ಯಗಳನ್ನ ಪೂರ್ಣ ಮನಸ್ಸಿನಿಂದ ಹೃತ್ಪೂರ್ವಕವಾಗಿ ಮಾಡ್ತಾರೆ. ಇನ್ನು ಜುಲೈ ತಿಂಗಳಿನಲ್ಲಿ
ಪ್ರೇಮದ ಬಗ್ಗೆ ಸೂಕ್ತಿಗಳು ಇವೆ. ಇಲ್ಲೂ ಸಹ ನಾವು ಕೆಲವೊಂದು ಮುಖ್ಯವಾದ ವಿಷಯಗಳ ಕಡೆಗಷ್ಟೇ ಗಮನವನ್ನ ಹರಿಸೋಣ. ಭಗವಂತನ ಮೂರು ಶಕ್ತಿಗಳಲ್ಲಿ ಪ್ರೇಮವೂ ಒಂದು. ಪ್ರೇಮ ಸ್ವರೂಪಿಯಾದ ಭಗವಂತನನ್ನ ಸೇರಬೇಕೆನ್ನುವರು ಆತನಂತೆ ತನ್ನಲ್ಲಿ ಪ್ರೇಮವನ್ನ ತುಂಬಿಕೊಳ್ಬೇಕು. ಪ್ರೇಮವು ಕಾರ್ಯರೂಪಕ್ಕೆ ಬರಬೇಕಾದ್ರೆ ಸಾಧಕನು ತನ್ನ ಜೀವನದಲ್ಲಿ ಯಾವ ಪ್ರಾಣಿಗೂ ಹಿಂಸೆ ಕೊಡದ ರೀತಿಯಲ್ಲಿ ನಡ್ಕೊಳ್ಬೇಕು. ಅಹಿಂಸಾ ಧರ್ಮವನ್ನ ಪಾಲನೆ ಮಾಡಬೇಕು. ಇತರರಿಗೆ ಸಹಾಯ ಮಾಡುವ ಅವಕಾಶವನ್ನ ಎಚ್ಚರಿಕೆಯಿಂದ ಗಮನಿಸ್ತಾ ಇರಬೇಕು. ಭಗವಂತನಿಂದ ಕರುಣಿಸಲ್ಪಡುವ ತನ್ನ ಸರ್ವಶಕ್ತಿಗಳನ್ನು ದುಃಖ ಮತ್ತು ಕಷ್ಟದಲ್ಲಿರುವವರ ಒಳಿತಿಗಾಗಿ ಉಪಯೋಗಿಸಬೇಕು. ಯೋಗ ಮಾರ್ಗದಲ್ಲಿ ನಡೆಯಲು ನಿರ್ಧರಿಸುವ ಸಾಧಕನಿಗೆ ಪ್ರಪಂಚದ ಮೇಲೆ ಸಹಜವಾಗೇ ಪ್ರೇಮವಿರುತ್ತೆ. ಆಗ ಮಾತ್ರ ತನ್ನನ್ನ ತಾನು ಸೇವೆಗೆ ಅರ್ಪಿಸಿಕೊಳ್ಳಲು ಸಾಧ್ಯ. ಇವರು ತಮ್ಮ ಸ್ವಂತ ಸುಖಕ್ಕಾಗಿ ಬಾಳೋದಿಲ್ಲ. ಗುರುಗಳು ಒಂದು ಕಡೆ ಹೇಳ್ತಾರೆ, ಭಗವಂತನ ಜ್ಞಾನವನ್ನು ಅನುಷ್ಠಾನಕ್ಕೆ ತರುವ ರೀತಿಯೇ ಪ್ರೇಮ ಅಂತ. ಪ್ರೇಮವೆಂದರೆ ಲೋಕೋದ್ಧಾರ ಕಾರ್ಯದಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ಮರೆತು ಬಿಡುವುದು. ಹರಟೆ, ನಿಂದೆ, ಕ್ರೌರ್ಯ ಮತ್ತು ಮೂಢನಂಬಿಕೆಗಳಿಂದ ದೂರವಿರ್ತಾರೆ. ಎಲ್ಲರ ಮೇಲೂ ಪ್ರೇಮವನ್ನ ಇಂತಹ ಸಾಧಕರು ವರ್ಷಿಸ್ತಾರೆ. ಇದಿಷ್ಟು ಪ್ರೇಮದಲ್ಲಿ ಸಾಧಕನಿಗೆ ಸೂಚಿಸಿರುವಂತಹ ವಿಷಯಗಳಾಗಿದೆ. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ಶಮ ಎಂಬ ವಿಷಯದ ಬಗ್ಗೆ ಸೂಕ್ತಿಗಳನ್ನ ನೀಡಿದ್ದಾರೆ. ಶಮ ಅಂದರೆ ಮನಸ್ಸಿನ ನಿಗ್ರಹ ಅಥವಾ ಮನಸ್ಸಿನ ಏಕಾಗ್ರತೆ. ಮನಸ್ಸು ನಮ್ಮ ಉಪಯೋಗಕ್ಕಿರುವ ಒಂದು ಸಾಧನ. ಅದನ್ನ ಜೀವಾತ್ಮನ ಇಚ್ಛೆಯಂತೆ ಬಳಸಲು ನಾವು ಕಲಿಯಬೇಕು. ಸಾಧಕರು ತಮ್ಮ ಯೋಚನೆ, ಭಾವನೆ, ಕೆಲಸಗಳಲ್ಲಿಯೂ ಕೂಡ ಸತ್ಯವಾಗಿ ಇರಬೇಕು. ಸ್ವಂತವಾಗಿ ವಿವೇಚಿಸುವುದನ್ನ, ವಿಮರ್ಶಿಸುವುದನ್ನ ಕಲಿತಿರಬೇಕು. ಯಾರಾದ್ರೂ ತಿಳಿಗೇಡಿತನದ ಕೋಪದಿಂದ ವರ್ತಿಸಿದ್ರು ಅವರ ಆತ್ಮಾಭಿವೃದ್ಧಿಗೆ ಸಹಾಯವಾಗುವ ಯೋಚನೆಗಳನ್ನಷ್ಟೇ ಮಾಡಬೇಕು. ಸಾಧಕನ ಆಲೋಚನೆಗಳು ಸಾರ್ಥಕವಾದವು ಮತ್ತು ಸದ್ವಿಷಯಗಳನ್ನ ಕುರಿತಾಗಿರಬೇಕು. ತಾನು ಇತರರಿಂದ ಪ್ರತ್ಯೇಕ ಅಥವಾ ಶ್ರೇಷ್ಠ ಆಕಾಂಕ್ಷಿಯು ಭಗವಂತನ ಸಂಕಲ್ಪವನ್ನ ನೆರವೇರಿಸುವ ಆಲೋಚನೆಗಳನ್ನ ಮಾತ್ರ ಮಾಡ್ತಾರೆ. ಇದಿಷ್ಟು ಮನಸ್ಸಿನ ನಿಗ್ರಹದ ಬಗ್ಗೆ ಇರುವಂತಹ ವಿಶೇಷವಾದಂತಹ ಸೂಕ್ತಿಗಳು. ಇನ್ನು ಸೆಪ್ಟೆಂಬರ್ ತಿಂಗಳು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಾತಿನ ನಿಯಮಗಳನ್ನ ಸೂಕ್ತಿಗಳಾಗಿ ಆರಿಸಿಕೊಂಡಿದ್ದಾರೆ. ವಾಗ್ ನಿಯಮಗಳು ಅಂತ. ಆಧ್ಯಾತ್ಮಿಕ ಪಥದಲ್ಲಿ ನಡೆಯಬೇಕು ಅನ್ನುವವರು ಮಾತು ಸತ್ಯವಾಗಿ ದಯೆ ಮತ್ತು ಸಹಾಯಕರವಾದ ವಿವೇಚನೆಯಿಂದ ಕೂಡಿರಬೇಕು. ಇತರರು ಹೇಳುವುದನ್ನ ಕಿವಿಗೊಟ್ಟು ಕೇಳಬೇಕು. ಮಾತನಾಡುವುದಕ್ಕೆ ಹಾತೊರಿಬಾರದು. ಮಿತಭಾಷಿಯಾಗಿರಬೇಕು. ಮೌನವಾಗಿರೋದು ಇನ್ನೂ ಒಳ್ಳೆಯದೇ. ಇತರರು ತಾವಾಗೇ ಕೇಳದೆ ಏನನ್ನೂ ಹೇಳಬಾರದು. ಸಾಧಕರು ಮಾತುಗಳು ಮಹಾತ್ಮರ ಮಾತುಗಳನ್ನ ಹೋಲುವಂತೆ ಇರಬೇಕು. ಅವು ದೈವಿಕವಾದ ಪ್ರೇಮ ದೃಷ್ಟಿಯಿಂದ
ಮಾನವರ ಬೆಳವಣಿಗೆಯನ್ನ ಮಾಡುವಂತೆ ಇರಬೇಕು. ಮಾತುಗಳನ್ನ ತಾನು ಜಾಣ ಅಥವಾ ಬುದ್ಧಿವಂತ ಅಂತ ತೋರಿಸ್ಕೊಳ್ಳೋದರ ಸಲುವಾಗಿ ಆಡಬಾರದು. ಪ್ರತಿಯೊಬ್ಬರಿಗೂ ಮಾತನಾಡುವುದಕ್ಕೆ ಸ್ವಾತಂತ್ರ್ಯ ಇದೆ, ಆದರೆ ಅದರಿಂದ ಇತರರಿಗೆ ತೊಂದರೆಯಾಗದಂತೆ ಎಚ್ಚರಿಕೆಯಿಂದ ಇರಬೇಕು. ಇದಿಷ್ಟು ಮಾತಿನ ನಿಯಮಗಳು. ಇದರಲ್ಲಿ ಇನ್ನೂ ಪ್ರಾಪಂಚಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಮಾತುಗಳ ನಿಯಮದ ಬಗ್ಗೆ ನಮ್ಗೆಲ್ಲ ತಿಳಿದಿರೋದ್ರಿಂದ ಅದನ್ನ ನಾನು ಹೆಚ್ಚಾಗಿ ತಗೊಳ್ಳೋದಕ್ಕೆ ಹೋಗ್ಲಿಲ್ಲ. ಇನ್ನ ಮುಂದಿನ ತಿಂಗಳು ಅಕ್ಟೋಬರ್ ತಿಂಗಳು, ಅಕ್ಟೋಬರ್ ತಿಂಗಳಿನಲ್ಲೆಲ್ಲ ಗುರುಗಳ ಕೆಲಸದ ವಿಷಯವಾಗಿ ಸೂಕ್ತಿಗಳನ್ನ ನೀಡಿದ್ದಾರೆ. ಮಾನವ ಕೋಟಿಯ ಉದ್ಧಾರವೇ ಗುರುಗಳ ಕೆಲಸ, ಇದು ದೈವ ಸಂಕಲ್ಪವೂ ಆಗಿದೆ. ಇದಕ್ಕೆ ಸಹಾಯಕರವಾದ ಒಂದು ಸಣ್ಣ ಕೆಲಸವೂ ಸಹ ಬಹುದೊಡ್ಡ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಇದನ್ನ ಪ್ರಾಪಂಚಿಕರು ಸಣ್ಣ ಕೆಲಸ ಎಂದು ಹೇಳಿದ್ರು ಪರವಾಗಿಲ್ಲ, ಆತ್ಮಜ್ಞಾನವನ್ನ ನೀಡೋದೇ ಅತ್ಯಂತ ಶ್ರೇಷ್ಠವಾದ ಕೆಲಸ. ಸಾಧಕನು ಮಾಡುವ ಕೆಲಸಗಳಲ್ಲಿ ಫಲಾಪೇಕ್ಷೆ ಇರಬಾರದು, ಸೇವಾ ಮನೋಭಾವ ಇರಬೇಕು. ಸ್ವಾರ್ಥವಿಲ್ಲದ ಲೋಕಹಿತಕ್ಕಾಗಿ ಮಾಡುವ ಕೆಲಸಗಳೆಲ್ಲವೂ ಗುರುಗಳ ಕೆಲಸವೇ ಆಗಿರುತ್ತೆ. ಸ್ವಾರ್ಥವಿಲ್ಲದ ಲೋಕಹಿತಕ್ಕಾಗಿ ಮಾಡುವ ಕೆಲಸಗಳೆಲ್ಲವೂ ಗುರುಗಳ ಕೆಲಸವೇ. ಸಾಧಕನು ಒಳ್ಳೆಯ ಕೆಲಸಗಳಲ್ಲಿ ಸದಾ ನಿರತನಾಗಿರಬೇಕು, ಆದರೆ ತಾನು ಮಾಡುವ ಕೆಲಸಗಳಿಂದ ಇತರರಿಗೆ ತೊಂದರೆಯಾಗದಂತೆ ಜಾಗರೂಕನಾಗಿ ಇರಬೇಕಾಗುತ್ತೆ. ನಾವು ಮಾಡುವ ದೈನಂದಿನ ಕೆಲಸಗಳನ್ನು ಗುರು ಕೈಂಕರ್ಯವೆಂಬ ಭಾವದಿಂದಲೇ ಬಹಳ ಅಚ್ಚುಕಟ್ಟಾಗಿಯೂ ಸಹ ಮಾಡಬಹುದು. ಶರೀರವು ಆರೋಗ್ಯವಾಗಿ ಪರಿಶುದ್ಧವಾಗಿ ಗುರುಗಳ ಕೆಲಸಕ್ಕೆ ಸಹಾಯವಾಗುವಂತೆನೂ ಇರಬೇಕಾಗುತ್ತೆ. ಪೂರ್ಣ ಪ್ರಾಪಂಚಿಕ ದೃಷ್ಟಿ ಇರುವ ಕೆಲಸಗಳ ಬಗ್ಗೆ ಸಾಧಕರು ಗಮನ ಕೊಡೋದಿಲ್ಲ, ಜ್ಞಾನ ಸಂಪಾದನೆಗೆ ಹೆಚ್ಚು ಸಮಯವನ್ನ ನೀಡ್ತಾರೆ. ಸಾಧಕನ ಈಗಿನ ಕೆಲಸಗಳು ಮುಂದಿನ ಭವಿಷ್ಯವನ್ನ ಉತ್ತಮಪಡಿಸುವ ರೀತಿಯಲ್ಲಿ ಇರುತ್ತೆ. ಸಾಧಕನಲ್ಲಿ ಗುರುಗಳು ಮೆಚ್ಚುವಂತಹ ಕೆಲಸಗಳನ್ನ ಶ್ರದ್ಧೆ ಹಾಗೂ ಸಮರ್ಪಕವಾಗಿ ನಿರ್ವಹಿಸುವಂತಹ ಚಾತುರ್ಯ ಇರಬೇಕು ಅನ್ನುವಂತಹ ಸೂಚನೆಗಳನ್ನ ಈ ತಿಂಗಳಿನಲ್ಲಿ ಗುರುಗಳ ಕೆಲಸದ ವಿಚಾರವಾಗಿ ಸಾಧಕನಿಗೆ ನೀಡುತ್ತಾರೆ. ಇನ್ನು ಮುಂದಿನ ತಿಂಗಳು ನವೆಂಬರ್. ನವೆಂಬರ್ನಲ್ಲಿ ಸಹಾಯ ಮಾಡುವ ಸ್ವಭಾವವನ್ನ ಅಳವಡಿಸಿಕೊಳ್ಳುವಂತಹ ರೀತಿಯ ಬಗ್ಗೆ ಸೂಕ್ತಿಗಳು ಇರುತ್ತೆ. ಅಂದ್ರೆ ಪರೋಪಕಾರ ಜೀವನವನ್ನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಗುರುಗಳು ಸೂಚನೆ ಸಲಹೆಗಳನ್ನ ಈ ಮೂಲಕ ನೀಡುತ್ತಾರೆ. ಸಾಧಕನಿಗೆ ಎಲ್ಲರೂ ಒಂದೇ ಚೈತನ್ಯವಿರುವುದರ ತಿಳುವಳಿಕೆ ಇರುತ್ತೆ. ಆದ್ದರಿಂದ ಆತನೇನಾದರೂ ಇತರರಿಗೆ ಸಹಾಯ ಮಾಡಲು ಬಯಸಿದ್ರೆ ಆ ಸಮಾನವಾಗಿರುವ ದೈವಿಕ ಚೈತನ್ಯದ ಮೂಲಕವೇ ಮಾಡ್ತಾರೆ. ಅಂದ್ರೆ ಎಲ್ಲರಲ್ಲೂ ಇರುವ ಒಂದೇ ಚೈತನ್ಯದ ಮೂಲಕ ಸಹಾಯವನ್ನ ಮಾಡೋದು, ಇದೇ ನಿಜವಾದ ಸಹಾಯ. ಇದರಿಂದ ಆ ವ್ಯಕ್ತಿಯ ಆತ್ಮ ಸ್ವಭಾವವನ್ನೇ ಪ್ರಚೋದನೆ ಮಾಡಿದಂತೆ ಆಗುತ್ತೆ, ಬದಲಾವಣೆಗಳು ಶೀಘ್ರವಾಗಿ ಸಂಭವಿಸುತ್ತೆ. ಇವರು ತಮ್ಮ ಕಾಲವನ್ನೆಲ್ಲ ಸೇವೆಗಾಗಿಯೇ ಮೀಸಲಿಡುತ್ತಾರೆ. ಒಬ್ಬ ವ್ಯಕ್ತಿಯನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಅವರಿಗೆ ಸಹಾಯವನ್ನ ಮಾಡೋದಕ್ಕೆ ಸಾಧ್ಯ.
ಆದ್ದರಿಂದ ಇತರರನ್ನ ಅರ್ಥ ಮಾಡಿಕೊಳ್ಳುವುದನ್ನ ಸಾಧಕರು ಕಲಿಬೇಕಾಗುತ್ತೆ. ಎಲ್ಲರೊಡನೆಯೂ ಸಹನೆಯಿಂದ ವರ್ತಿಸುವವರು ಮಾತ್ರ ಇತರರಿಗೆ ಸಹಾಯ ಮಾಡಬಲ್ಲರು. ಅದರಲ್ಲೂ ಬಾಲಜೀವರುಗಳ ಬಗ್ಗೆ ಇನ್ನೂ ಹೆಚ್ಚು ಸಹನೆಯಿಂದ ವರ್ತಿಸಬೇಕಾಗುತ್ತೆ. ಬಾಲಜೀವರುಗಳು ಅಂದ್ರೆ ಸಂಸರಣೆಯ ಪ್ರಾರಂಭಿಕ ಹಂತದಲ್ಲಿ ಇರುವಂತಹವರು. ಪ್ರತಿಯೊಬ್ಬ ವ್ಯಕ್ತಿ ವಸ್ತುವಿನಲ್ಲೂ ಇಚ್ಛಿಸುವ ಒಳ್ಳೆಯದನ್ನ ಮಾತ್ರ ಗಮನಿಸ್ತಾರೆ, ಅದಕ್ಕೆ ಶಕ್ತಿಯನ್ನ ನೀಡ್ತಾರೆ. ಇದೇ ಶ್ರೇಯಸ್ಸಿನ ಮಾರ್ಗ ಅಂತ ಹೇಳಿ ಕರೀತಾರೆ. ಈಶ್ವರನ ಸಹಾಯವಿಲ್ಲದೆ ಈ ಭೂಮಿಯ ಮೇಲಿರುವ ಜೀವಿಗಳು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಕ್ಷಣವೂ ಈಶ್ವರನು ಪ್ರಪಂಚದ ರಕ್ಷಣೆಯ ಕೆಲಸದಲ್ಲಿ ನಿರತನಾಗಿರ್ತಾನೆ. ಒಂದು ಕ್ಷಣ ತಟಸ್ಥವಾದರೂ ಲೋಕಗಳೆಲ್ಲ ನಾಶವಾಗುವುದು ಖಂಡಿತ. ಹೀಗಿರುವಾಗ ಆ ಪ್ರೇಮ ಮೂರ್ತಿಯಂತಾಗಲು ಬಯಸುವವರು ತಾವೂ ಆತನಂತೆ ಪ್ರೇಮ ಮತ್ತು ತ್ಯಾಗಗಳ ಬುಗ್ಗೆಯಾಗಿ ಮಾನವರಿಗೆಲ್ಲ ಸಹಕಾರವನ್ನ ನೀಡೋದರ ಜೊತೆಗೆ ಸಹಾಯವನ್ನ ಮಾಡೋದರ ಜೊತೆಗೆ ಪಶುಗಳಿಗೂ ಪಕ್ಷಿಗಳಿಗೂ ಸಸ್ಯಗಳಿಗೂ ಸಹ ಸಹಾಯವನ್ನ ಮಾಡಬೇಕು. ಈ 11 ತಿಂಗಳು ನೀಡಿರುವಂತಹ ಜನವರಿಯಿಂದ ನವೆಂಬರ್ನವರೆಗೂ ನೀಡಿರುವಂತಹ ಸೂಕ್ತಿಗಳಂತೆ ಸಾಧಕರು ನಡ್ಕೊಂಡಾಗ, ಅಂದ್ರೆ ಅದನ್ನ ತಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡಿದಾಗ ಜೀವನ್ಮುಕ್ತ ಗುರುಗಳ ಶಿಷ್ಯತ್ವ ಅವರಿಗೆ ಲಭಿಸೋದು ಖಂಡಿತ. ಡಿಸೆಂಬರ್ ತಿಂಗಳಿನಲ್ಲೆಲ್ಲ ಶಿಷ್ಯತ್ವದ ಬಗ್ಗೆ ಸೂಕ್ತಿಗಳನ್ನ ಕೊಟ್ಟಿದ್ದಾರೆ. ಶಿಷ್ಯನಲ್ಲಿ ತನ್ನ ಗುರುವಿನಂತೆ ಆಗಬೇಕೆಂಬ ಒಂದೇ ಆಸೆ ಇರುತ್ತೆ. ಅದಕ್ಕಾಗಿ ಶಿಷ್ಯ ಯಾವಾಗಲೂ ಕಲಿಯುವಂತ ಹಂಬಲವನ್ನ ಇಟ್ಟುಕೊಂಡಿರ್ತಾನೆ. ನಮ್ರತೆಯ ಭಾವನೆಯಿಂದ ತನ್ನ ಜೀವನವನ್ನ ನಡೆಸ್ತಾನೆ. ತನ್ನ ಸಹೋದರನ ದೌರ್ಬಲ್ಯವನ್ನ ಕುರಿತು ಎಂದೂ ಸಹ ಟೀಕೆಯನ್ನ ಮಾಡೋದಿಲ್ಲ, ಅದರ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರ್ತಾನೆ. ಸದಾ ಉತ್ಸಾಹದಿಂದ ಕೆಲಸ ಮಾಡುವ ಆಸಕ್ತಿಯುಳ್ಳವರಾಗಿರ್ತಾರೆ. ಸಲಹೆಯನ್ನ ಸ್ವೀಕರಿಸುವ ಮನೋಭಾವವನ್ನ ಹೊಂದಿರ್ತಾರೆ. ತನ್ನಲ್ಲಿರುವ ದೋಷಗಳನ್ನ ಧೈರ್ಯವಾಗಿ ಗುರುತಿಸಿ ನಿರ್ಮೂಲನ ಮಾಡುವಂತಹ ಶಕ್ತಿಯನ್ನು ಸಹ ಬೆಳೆಸಿಕೊಂಡಿರ್ತಾರೆ. ಶಿಷ್ಯರು ಚಂಚಲತೆ, ಗಡಿಬಿಡಿ ಮನೋಭಾವ, ಹುಡುಗಾಟ, ಕೆಳಮಟ್ಟದ ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಎಂದೂ ಭಾಗಿಗಳಾಗಿ ಇರೋದಿಲ್ಲ. ಪ್ರಪಂಚದ ದುಃಖದ ಭಾರವನ್ನ ತಗ್ಗಿಸಲು ಕೆಲಸ ಮಾಡುವವರೇ ಶಿಷ್ಯತ್ವವನ್ನ ಹೊಂದಿದವರು. ಇವರು ಅದಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿ ಇಟ್ಟಿರ್ತಾರೆ. ಪ್ರೇಮ, ಸಹಾನುಭೂತಿ, ಸಹನೆ ಇವರ ಆಯುಧಗಳು ಆಗಿರುತ್ತೆ. ಸದ್ಭಾವನೆ, ಸದ್ ಸಂಕಲ್ಪ ಇವೇ ಇವರ ಆಲೋಚನೆಗಳಾಗಿರುತ್ತೆ. ಶಿಷ್ಯನಲ್ಲಿ ದೈವಿಕವಾದ ಅತೃಪ್ತಿ ಇರಬೇಕು ಅಂತ ಹೇಳ್ತಾರೆ ಗುರುಗಳು. ಯಾಕಂದ್ರೆ ಆಗ ಸದಾ ಸರ್ವಶಕ್ತನಾದ ಭಗವಂತನಂತೆ ಆಗುವ ಪೂರ್ಣತೆಯ ಕಡೆಗೆ ಚಲಿಸೋದಕ್ಕೆ ಕ್ರಿಯಾತ್ಮಕವಾಗಿ ಬೇಕಾದಂತಹ ಗುಣ ಹುಟ್ಟುತ್ತೆ. ಇವುಗಳಲ್ಲಿ ನಾವು ಕೆಲವನ್ನಾದರೂ ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನವನ್ನ ಪಡಬಹುದು.
ಹೀಗೆ ಧ್ಯಾನಕ್ಕೆ ತಕ್ಕ ಸೂಕ್ತಿಗಳು ಅನ್ನುವಂತಹ ಈ ಗ್ರಂಥದಲ್ಲಿ 366 ಸೂಕ್ತಿಗಳನ್ನ ತೆಗೆದುಕೊಂಡು 12 ತಿಂಗಳಿಗೆ ವಿಷಯಗಳನ್ನ ವಿಂಗಡಿಸಿ ಸಾಧನೆಗೆ ಒಬ್ಬ ಸಾಧಕನಿಗೆ ಸಾಧನೆಗೆ ಬೇಕಾದಂತಹ ಎಲ್ಲ ವಿಷಯಗಳನ್ನ ಅಚ್ಚುಕಟ್ಟಾಗಿ ಹೊಂದಿಸಿಕೊಟ್ಟಿದ್ದಾರೆ. ಸಾಧಕರಾದವರು ಏನ್ ಮಾಡಬಹುದು, ಇಂತಹ ಒಂದು ಗ್ರಂಥವನ್ನ ಪ್ರತಿನಿತ್ಯ ಬೆಳಗ್ಗೆ ಒಂದು ಸೂಕ್ತಿಗಳಂತೆ ಓದಬೇಕು, ಓದಿ ಅದರ ಬಗ್ಗೆ ಚಿಂತನೆಯನ್ನ ಪ್ರಾರಂಭಿಸಬೇಕು. ಚಿಂತನೆಯನ್ನ ಪ್ರಾರಂಭಿಸ್ತಾ ಧ್ಯಾನಕ್ಕೆ ಕುಳಿತುಕೊಂಡಾಗ ನಮ್ಮಲ್ಲಿ ಅಂತಹ ಒಂದು ಪರಿಶುದ್ಧವಾದಂತಹ ಆಲೋಚನೆಗಳೇ ಇರುವಂತಹ ಒಂದು ಶಕ್ತಿ ನಮ್ಮೊಳಗಡೆ ಪ್ರವೇಶ ಮಾಡುತ್ತೆ. ಸೊ ಅದರಿಂದ ನಾವು ಜೀವನವನ್ನು ನಡೆಸೋದ್ರಿಂದ ಜೀವನದಲ್ಲಿ ಮಾಡಬಹುದಾದಂತಹ ಸಣ್ಣ ಪುಟ್ಟ ತಪ್ಪುಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬಹುದು. ಇಂತಹ ಉನ್ನತ ಮಟ್ಟದ ವಿಷಯಗಳೆಲ್ಲವನ್ನ ಈ ಒಂದು ಪುಟ್ಟ ಸಣ್ಣ ಗ್ರಂಥದಲ್ಲಿ ಹೊಂದಿಸಿರೋದು ಸಾಧಕನಿಗೆ ಎಷ್ಟು ಉಪಯುಕ್ತ ಅನ್ನೋದು ಅದನ್ನ ಯಾರು ಬಳಸ್ಕೊಳ್ತಾರೋ ಅವರಿಗೆ ಮಾತ್ರ ತಿಳಿದಿರುತ್ತೆ. ಈ ಗ್ರಂಥದಲ್ಲಿ ಇನ್ನೂ ಹಲವಾರು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ನಮಗೆ ಒಂದು ಗಂಟೆ ಸಮಯ ಇದ್ದಿದ್ರಿಂದ ಕೆಲವೊಂದು ಸೂಕ್ತಿಗಳನ್ನ ಪರಿಪೂರ್ಣವಾಗಿ ಪಡ್ಕೊಳ್ಬಹುದು ಅನ್ನೋ ಒಂದು ಕಾರಣಕ್ಕಾಗಿ ಆರಿಸಿಕೊಳ್ಳಲಾಯಿತು. ಈಗ ಪುಸ್ತಕದ ಪೂರ್ತಿ ವಿಷಯಗಳನ್ನ ಒಂದು ಪಕ್ಷಿ ನೋಟದಲ್ಲಿ, ಅಂದ್ರೆ ಯಾವುದನ್ನು ಬಿಡದೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋ ಪ್ರಯತ್ನವನ್ನ ಮಾಡಿದ್ದೀವಿ. ಸೊ ಮುಂದೆ ಯಾವಾಗ್ಲಾದ್ರೂ ಅವಕಾಶ ಆದಾಗ ಒಂದೊಂದೇ ಸೂಕ್ತಿಯ ಬಗ್ಗೆ ವಿಚಾರಗಳನ್ನು ಸಹ ನಾವು ತಿಳಿದುಕೊಳ್ಳಬಹುದು. ಇಷ್ಟು ಸೂಕ್ತಿಗಳನ್ನ ತಮ್ಮ ಜೊತೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಹಂಚಿಕೊಳ್ಳಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಹೋದರ ಸಹೋದರಿಯರಿಗೂ ಹಾಗೂ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯುವುದಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸೋದರಿ ಯಮುನಾವತಿ, ಬಹಳ ಅಚ್ಚುಕಟ್ಟಾಗಿ ಈ ಪುಸ್ತಕವನ್ನ